Morning, students. How are you? I think you are safe at home. Today we'll start the first lesson in your EVS subject. The lesson name is Know Your Planet. Okay. Know Your Planet is your first lesson in your EVS social studies. Okay. Before starting the lesson, you have to keep the writing materials with you, pencil, eraser and the textbook. Okay. I hope you all are ready with the writing materials. Okay. Today we'll start the new lesson. Before starting the lesson, I want to ask some questions for you regarding the solar system and the eight planets. This already you studied in your previous classes, 4th standard, solar system and the planet's name. Okay. So what is solar system? Solar system means the sun and the eight planets combine to form a system. That system is called as solar system. Solar system andre eno, sun matte eight planets kodu combined agi form ago one system ke solar system anta karitivi. Okay. Next, eight planets in our solar system, I said. Let us see which are those eight planets. I will tell the name of the planets: Mercury, Venus, Earth, Mars, Jupiter, Saturn, Uranus and Neptune. These are our eight planets in the solar system. Once again I will repeat: Mercury, Venus, Earth, Mars, Jupiter, Saturn, Uranus and Neptune. Okay. Among the eight planets, Mercury is the first planet. Okay. Second one is Venus. Third one is Earth. Fourth one is Mars. Fifth one is Jupiter. Sixth one is Saturn. Seventh one is Uranus. Eighth one is Neptune. Okay. So this is about our planets. We are living in the planet Earth. Earth is our planet. All the living beings like plants, animals and human beings are living on the earth. So today we'll discuss about the third planet in our solar system. The planet name is Earth. Okay. So the lesson name is for your 5th standard, the first lesson in your social studies. The lesson name is Know Your Planet. It means you have to know which is your planet. Your planet means in that planet we are living. Okay. Let us discuss the lesson. Let us start the lesson. Before discussing about the lesson, in your textbook, see the textbook everyone. They ask two questions for you. Write the names of the two planets. You have to write the names of the planets. First question is, whose names start with the letter M? I said there are eight planets are there. In that eight planets, which planet name is start with the letter M? Which one is started with the letter M? That is Mercury. So that's why you have to write the name Mercury. M-E-R-C-U-R-Y. Okay. First one is Mercury. Okay. I hope you written this. Next, similarly, second question. Which lie beyond the Saturn? Saturn planet kinta hingade irodu yavudu? Previous planet yavudu? That is Saturn kinda before antandre Jupiter. Jupiter is the planet which lie beyond the Saturn. You have to write second answer S-A-T-U-R-N, Saturn, in the given line. Okay. I hope you written two questions answers. Okay. Let's start the our today's lesson. Lesson number one, Know Your Planet. All students, we have to keep finger on textbook when I am reading. Okay. Lesson number one, Know Your Planet. Our Earth is a unique planet. It is the only planet in our solar system that has water and air. It means first
our earth is unique planet. Unique means special antartha. Unique means special. Special planet because it is the only planet in our solar system that has water and air. Namma earth alli en martinavu, you can see air as well as the water. Okay, that's why our earth is unique planet. Our earth has land masses and water bodies. Nan helidnala our planet can we can see the air and water in the planet earth. Similarly, our earth has land masses and water bodies. Land masses andre nelavanna nortivi, land masses group of lands nortivi, and water bodies andre rivers, lakes, oceans. So that we will call it by the name water bodies. The large land masses are called continents. Nam earth alli the large andre size alli doddagiruvanta land bahala doddada lands masses ge endu kartivi. The large land masses are called by the name continents. Okay, continents means these are the large land masses. Nodakke bahala size alli doddiruttavu. Okay, next, the large water bodies are called oceans. The large water bodies, nodi rivers, you can see the rivers, you can see the oceans, that are very big in size. Okay, that's why they are called by the name oceans. The large water bodies are called the oceans. So see the map 1.1 and learn their names. You can turn your page. In next page you have map 1.1. there are 7 continents and the 5 oceans in the world. If you can see the map 1.1 in next page, see here you can see 7 continents: Asia, Europe, Africa, North America, South America, Antarctica and Australia. These are our 7 continents. Okay, and also you can see in the map 1.1 there are 5 oceans are there. First one is Pacific Ocean, Indian Ocean, Antarctic Ocean, Atlantic Ocean and the Arctic Ocean. These are our 5 oceans. Okay, the map 1.1 shows that it contains 7 continents and the 5 oceans. I hope you all are see the map. Next, come to previous page. Okay, next point is we discuss about the shape of the earth. I said our planet is earth. We are living on the planet earth. How it the shape other shape hangide earth do shape of the earth. In ancient times, people believed that earth was flat and had steep edges. ಆ್ಯನ್ಸಿಯಂಟ್ ಟೈಮ್ ಅಂದರೆ ಹಿಂದಿನ ಕಾಲದಲ್ಲಿ ಏನು ಗೊತ್ತು, ಹಿಂದಿನ ಕಾಲದಲ್ಲಿ ಜನ ಏನ್ಕೊಂಡಿದ್ರು ಅಂದರೆ ಅದು ಭೂಮಿ ಯಾವ ಥರ ಇತ್ತಂದರೆ ಫ್ಲ್ಯಾಟ್ ಅಂದರೆ ಸಮತಟ್ಟವಾಗಿತ್ತು, ಆ್ಯಂಡ್ ಸ್ಟೀಪ್ ಎಜ್ಜೆಡ್ಸ್ ಅದಕ್ಕೆ ತುದಿಗಳಿದ್ವು, ಸ್ಟೀಪ್ ಅಂದರೆ ಶಾರ್ಪ್ ಆದ ತುದಿಗಳಿದ್ವು, ಅರ್ತ್ ಫ್ಲ್ಯಾಟ್ ಆಗಿತ್ತು ಅಂತ ಹಿಂದಿನ ಕಾಲದಲ್ಲಿ ತಿಳ್ಕೊಂಡಿದ್ರು. ಓಕೆ, ಅದರಲ್ಲಿ ಫರ್ಡಿನ್ಯಾಂಡ್ ಮೆಗಲಿಯನ್, ಎ ಪೋರ್ಚುಗೀಸ್ ಎಕ್ಸ್ಪ್ಲೋರರ್, ಪೋರ್ಚುಗೀಸ್ ಒಬ್ಬ ಎಕ್ಸ್ಪ್ಲೋರರ್ ಅಂತಂದರೆ ಅವನು ಯಾಂತ್ರಿಕ ಅಂದರೆ ಟ್ರಾವಲರ್. ಓಕೆ, ಫರ್ಡಿನ್ಯಾಂಡ್ ಮೆಗಲಿಯನ್ ಎ ಪೋರ್ಚುಗೀಸ್ ಎಕ್ಸ್ಪ್ಲೋರರ್ ಸೇಲ್ಡ್ ಅರೌಂಡ್ ದ ವರ್ಲ್ಡ್. ಅವನು ಏನು ಮಾಡ್ತಾನೆ, ಬೈ ದ ಶಿಪ್ ಹಡಗಿನ ಮುಖಾಂತರ ಇಡೀ ಜಗತ್ತನ್ನು ಸುತ್ತಾನೆ. ಫಾರ್ ವಾಟ್ ರೀಸನ್, ಯಾಕೆ ಸುತ್ತಾನೆ, ಸುತ್ತಿ ಸೇಲ್ಡ್ ಅರೌಂಡ್ ದ ವರ್ಲ್ಡ್ ಆ್ಯಂಡ್ ಪ್ರೂವ್ ದ್ಯಾಟ್ ಅರ್ತ್ ಈಸ್ ರೌಂಡ್. ಫರ್ಡಿನ್ಯಾಂಡ್ ಮಗಲ್ ಏನೇನು ಮಾಡ್ತಾನೆ, ಹಿ ವಿಲ್ ಟ್ರಾವೆಲ್ ಅರೌಂಡ್ ದ ವರ್ಲ್ಡ್ ಆ್ಯಂಡ್ ಹಿ ಪ್ರೂವ್ ದ್ಯಾಟ್ ಅರ್ತ್ ಈಸ್ ರೌಂಡ್ ಇನ್ ಶೇಪ್. ಪಿಕ್ಚರ್ಸ್ ಟೇಕನ್ ಫ್ರಮ್ ದ ಸ್ಪೇಸ್ ಹ್ಯಾಸ್ ಆಲ್ಸೋ ಪ್ರೂವ್ ದ್ಯಾಟ್ ಅರ್ತ್ ಈಸ್ ಲೈಕ್ ಎ ಸ್ಪಿಯರ್. ಬಟ್ ಫರ್ಡಿನ್ಯಾಂಡ್ ಮಗಲ್ ಏನೇನು ಹೇಳ್ತಾನೆ, ಅರ್ತ್ ವಾಸ್ ರೌಂಡ್. ಬಟ್ ಕೆಲವೊಂದು ಆಸ್ಟ್ರೋನಾಟ್ಸ್ ಅಂದರೆ ಸೈಂಟಿಸ್ಟ್ಗಳು ಏನು ಮಾಡ್ತಾರೆ, ರಿಸರ್ಚ್ ಮಾಡಿ ಸ್ಪೇಸ್ಗೆಲ್ಲ ಹೋಗಿ ದೆ ವಿಲ್ ಪ್ರೂವ್ ದ್ಯಾಟ್ ಬೈ ದ ಪಿಕ್ಚರ್ಸ್ ದೇ ಟೇಕನ್ ಫ್ರಮ್ ದ ಸ್ಪೇಸ್. ಆ ಸ್ಪೇಸ್ ಅಂದರೆ ಫೋಟೋಗ್ರಫಿ ತೊಗೊಂಬಂದ್ರಲ್ಲ, ಅದರಲ್ಲಿ ಏನಂತ ದ ಅರ್ತ್ ಈಸ್ ಲೈಕ್ ಎ ಸ್ಪಿಯರ್. ಸ್ಪಿಯರ್ ಅಂದರೆ ರೌಂಡ್ ಶೇಪ್ ಅಂತ ಅರ್ಥ. ಅರ್ತ್ ರೌಂಡ್ ಶೇಪಲ್ಲಿದೆ ಅಂತ ಪ್ರೂವ್ ಮಾಡ್ತಾರೆ ಸೈಂಟಿಸ್ಟ್ಗಳು. ಓಕೆ, ಇಟ್ ಈಸ್ ರೌಂಡ್ ಬಟ್ ಸ್ಲೈಟ್ಲಿ ಫ್ಯಾಟನ್ಡ್ ಅಟ್ ದ ಟಾಪ್ ಆ್ಯಂಡ್ ದ ಬಾಟಮ್. ಅವರ್ ಅರ್ತ್ ಈಸ್ ಲುಕ್ಸ್ ಲೈಕ್ ಎ ಸ್ಪಿಯರ್ ಬಟ್ ಸ್ಲೈಟ್ಲಿ ಫ್ಲ್ಯಾಟನ್. ಫ್ಲ್ಯಾಟನ್ ಅಂದರೆ ಮೇಲುಗಡೆ ಸ್ವಲ್ಪ ಸಮತಟ್ಟಾಗಿದೆ, ಕೆಳಗಡೆ ಸ್ವಲ್ಪ ತಟ್ಟಾಗಿದೆ. ಯು ಕ್ಯಾನ್ ಸಿ ದ ಗ್ಲೋಬ್. ಗ್ಲೋಬ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬಾಲ್ ಈಗ ಫಾರ್ ಎಕ್ಸಾಂಪಲ್ ಬಾಲ್. ಬಾಲ್ ನೋಡಿದಾಗ ಮೇಲುಗಡೆ ಮುಟ್ಟಿದಾಗ ನಮಗೆ ಸ್ವಲ್ಪ ಫ್ಲ್ಯಾಟ್ ಅನಿಸುತ್ತೆ, ಕೆಳಗಡೆ ಮುಟ್ಟಿದಾಗ ಫ್ಲ್ಯಾಟ್ ಅನಿಸುತ್ತೆ. ಬಟ್ ಸರೌಂಡಿಂಗ್ ಮಾತ್ರ ಸ್ಪಿಯರ್, ರೌಂಡ್ ಶೇಪ್. ಓಕೆ ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಈಸ್ ದಿಸ್ ಈಸ್ ಅಬೌಟ್ ಯುವರ್ ಶೇಪ್ ಆಫ್ ದ ಅರ್ತ್. ಫೈನಲಿ ಕನ್ಕ್ಲೂಷನ್ ಏನು ಬಂತು, ಅವರ್ ಶೇಪ್ ಆಫ್ ದ ಅರ್ತ್ ಈಸ್ ಸ್ಪಿಯರ್ ಆರ್ ರೌಂಡ್ ಶೇಪ್ಡ್. ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ದಿಸ್ ಒನ್. ನೆಕ್ಸ್ಟ್, ವಾಟ್ ಈಸ್ ಗ್ಲೋಬ್? ಇನ್ ಯುವರ್ ಟೆಕ್ಸ್ಟ್ ಬುಕ್ ಯು ಹ್ಯಾವ್ ಪಿಕ್ಚರ್ ಆಫ್ ಗ್ಲೋಬ್. ದಿಸ್ ಈಸ್ ದ ಪಿಕ್ಚರ್ ಆಫ್ ಗ್ಲೋಬ್. ಸಿ ನೆಕ್ಸ್ಟ್, ವಾಟ್ ಈಸ್ ಎ ಗ್ಲೋಬ್?
ಟು ಸ್ಟಡಿ ದ ಅರ್ತ್ ವಿ ನೀಡ್ ಇಟ್ಸ್ ಮಾಡೆಲ್. ನಾವು ಅರ್ತ್ನ ಸ್ಟಡಿ ಮಾಡಬೇಕಂದ್ರೆ ನಮಗೊಂದು ಮಾಡೆಲ್ ಬೇಕು. ವಿ ಹ್ಯಾವ್ ಟು ನೀಡ್ ಎ ಮಾಡೆಲ್. ಎ ಗ್ಲೋಬ್ ಈಸ್ ಎ ಸಿಂಪಲ್ ಆ್ಯಂಡ್ ಅಕ್ಯುರೇಟ್ ಮಾಡೆಲ್ ಆಫ್ ದ ಅರ್ತ್. ಗ್ಲೋಬ್ ಅಂದರೆ ಏನು? ಸಿಂಪಲ್ ಮತ್ತು ಅಕ್ಯುರೇಟ್ ಮಾಡೆಲ್ ಆಫ್ ದ ಅರ್ತ್. ಅರ್ತ್ನಷ್ಟೇ ಅಕ್ಯುರೇಟ್ ಆಗಿರೋ ಮಾಡೆಲ್ಗೆ ಏನು ಕರ್ತೀವಿ? ಗ್ಲೋಬ್. ಓಕೆ, ಯು ಕ್ಯಾನ್ ಸಿ ಇನ್ ದ ಪಿಕ್ಚರ್ ಐ ಸೆಡ್ ದಟ್ ಅವರ್ ಅರ್ತ್ ಈಸ್ ಸ್ಪಿಯರ್ ಆರ್ ರೌಂಡ್ ಶೇಪ್. ಸಿಮಿಲರ್ಲಿ ಗ್ಲೋಬ್ ಈಸ್ ಆಲ್ಸೋ ಲುಕ್ಸ್ ಲೈಕ್ ಎ ಸ್ಪಿಯರ್, ಬಾಲ್ ಟೈಪ್ ಕಾಣಿಸುತ್ತೆ ರೌಂಡ್ ಶೇಪಲ್ಲಿ. ನೆಕ್ಸ್ಟ್, ಇಟ್ ಶೋಸ್ ದ ಡಿಸ್ಟ್ರಿಬ್ಯೂಷನ್ ಆಫ್ ಲ್ಯಾಂಡ್ ಆ್ಯಂಡ್ ವಾಟರ್ ವಾಟರ್ ಆನ್ ದ ಸರ್ಫೇಸ್ ಆಫ್ ದ ಅರ್ತ್. ನಾವು ಗ್ಲೋಬಲ್ ಏನೇನು ನೋಡ್ಬೋದು? ಹಿಯರ್ ಯು ಕ್ಯಾನ್ ಸಿ ಸಮ್ ಕಲರ್ ಪಿಕ್ಚರ್ ಆರ್ ಪಿಕ್ಚರ್ ಗಿವನ್, ನೇಮ್ಸ್ ಗಿವನ್. ದೀಸ್ ಆರ್ ಕಾಂಟಿನೆಂಟ್ಸ್ ಆ್ಯಂಡ್ ದ ಓಷಿಯನ್ಸ್. ಕಾಂಟಿನೆಂಟ್ಸ್ ನಾನು ಮ್ಯಾಪ್ 1.1 ಏನು ತೋರಿಸಿದ್ನಲ್ಲ ಅದರದೇ ಇಲ್ಲಿ ಏನು ಕೊಡಿದ್ರೆ ಗ್ಲೋಬಲ್ಲಿ ಯು ಕ್ಯಾನ್ ಸಿ ದ ವಾಟರ್ ಬಾಡೀಸ್, ಯು ಕ್ಯಾನ್ ಸಿ ದ ಲ್ಯಾಂಡ್ ಮಾಸಸ್. ಓಕೆ, ಓಕೆ, ಇಟ್ ಶೋಸ್ ದಟ್ ಡಿಸ್ಟ್ರಿಬ್ಯೂಷನ್ ಆಫ್ ಲ್ಯಾಂಡ್ ಆ್ಯಂಡ್ ದ ವಾಟರ್ ಆನ್ ದ ಸರ್ಫೇಸ್ ಆಫ್ ದ ಅರ್ತ್. ಅಂದರೆ ಸರ್ಫೇಸ್ ಆಫ್ ದ ಅರ್ತ್ ಮೇಲ್ಗಡೆ ಯಾವ್ಯಾವ ಲ್ಯಾಂಡ್ಸ್ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಷನ್ ಆಗಿದೆ, ಎಲ್ಲೆಲ್ಲಿ ಹಂಚಿಕೆ ಆಗಿದ್ದಾವೆ, ಎಲ್ಲೆಲ್ಲಿ ಇದಾವೆ ಅಂತ ತೋರಿಸೋಕೆ ವಿಲ್ ಯೂಸ್ ದ ಗ್ಲೋಬ್. ವಿ ಕ್ಯಾನ್ ಆಲ್ಸೋ ಸಿ ದ ಕರೆಕ್ಟ್ ಶೇಪ್, ಸೈಜ್ ಆ್ಯಂಡ್ ಲೊಕೇಶನ್ ಆಫ್ ದ ಕಾಂಟಿನೆಂಟ್ಸ್ ಆ್ಯಂಡ್ ದ ಓಷಿಯನ್ ಆನ್ ದ ಗ್ಲೋಬ್. ಇನ್ನೊಂದು ಇಂಪಾರ್ಟೆಂಟ್ ಫ್ಯೂಚರ್ ಏನು ಗ್ಲೋಬ್ ಇದು? ವಿ ಕ್ಯಾನ್ ಸಿ ದ ಕರೆಕ್ಟ್ ಶೇಪ್, ಸೈಜ್ ಆ್ಯಂಡ್ ಲೊಕೇಶನ್. ಒಂದು ಕಾಂಟಿನೆಂಟ್ ಅಂತ ಬಂದರೆ, ಎಕ್ಸಾಂಪಲ್ ಏಷ್ಯಾ ಕಾಂಟಿನೆಂಟ್ ಅಂತ ಬಂದರೆ ಅದರದ್ದು ಕರೆಕ್ಟ್ ಶೇಪ್ ಏನು, ಸೈಜ್ ಏನು, ಎಲ್ಲಿ ಲೊಕೇಶನ್ ಆಗಿದೆ, ಎಲ್ಲಿದೆ, ಯಾವ ಪ್ಲೇಸಲ್ಲಿ ಲೊಕೇಟ್ ಆಗಿದೆ, ಅದನ್ನೆಲ್ಲ ತಿಳ್ಕೊಳೋಕೆ ಏನು ಮಾಡ್ತೀವಿ? ವಿಲ್ ಫ್ರಮ್ ದ ಗ್ಲೋಬ್ ವಿಲ್ ಸ್ಟಡಿ ಅಬೌಟ್ ದ್ಯಾಟ್. ಓಕೆ, ಬಟ್ ವಿ ಕೆನಾಟ್ ಆಲ್ವೇಸ್ ಯೂಸ್ ಎ ಗ್ಲೋಬ್. ನಾನೇನು ಹೇಳಿದೆ, ಬೈ ಹೆಲ್ಪ್ ಆಫ್ ಗ್ಲೋಬ್ ವಿ ಕ್ಯಾನ್ ಸಿ ದ ಕರೆಕ್ಟ್ ಸೈಜ್, ಲೊಕೇಶನ್ ಆ್ಯಂಡ್ ದ ಶೇಪ್ ಆಫ್ ದ ಕಾಂಟಿನೆಂಟ್ಸ್. ಬಟ್ ಆಲ್ ಟೈಮ್ ಇಟ್ ಈಸ್ ನಾಟ್ ಪಾಸಿಬಲ್. ಎಲ್ಲ ಟೈಮಲ್ಲಿ ನಾವು ಗ್ಲೋಬನ್ನು ಯೂಸ್ ಮಾಡಿ ಸ್ಟಡಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ದಿಸ್ ಇಸ್ ಬಿಕಾಸ್ ಯಾಕಂತಂದರೆ ದೇರ್ ಇಸ್ ಸಮ್ ರೀಸನ್ಸ್. ಓಕೆ, ಬಟ್ ವಿ ಕೆನಾಟ್ ಆಲ್ವೇಸ್ ಯೂಸ್ ಎ ಗ್ಲೋಬ್ ಟು ಸ್ಟಡಿ ದ ಅರ್ತ್. ದಿಸ್ ಈಸ್ ಬಿಕಾಸ್ ಫಸ್ಟ್ ಒನ್, ಎ ಲಾರ್ಜ್ ಗ್ಲೋಬ್ ಈಸ್ ಡಿಫಿಕಲ್ಟ್ ಟು ಕ್ಯಾರಿ ಅರೌಂಡ್. ನಾವು ಎಲ್ಲಾದರೂ ಒಂದೊಂದು ಸ್ಪೆಸಿಫಿಕ್ ಕಾಂಟಿನೆಂಟ್ದು ಸೈಜು ಎಷ್ಟು, ಅದು ಶೇಪ್ ಹೆಂಗಿದೆ, ಅದ್ರದ್ದು ಆ ಲೊಕೇಶನ್ ಎಷ್ಟಿದೆ ಅಂತ ಸ್ಟಡಿ ಮಾಡ್ಕೊಂಡ್ರೆ ನಾವು ಅದು ಸಪ್ರೇಟ್ ಗ್ಲೋಬನ್ನು ರೆಡಿ ಮಾಡ್ಬೋದು, ದೊಡ್ಡ ದೊಡ್ಡದಾದ. ಓಕೆ, ಬಟ್ ಇಟ್ ಈಸ್ ನಾಟ್ ಪಾಸಿಬಲ್ ಟು ಕ್ಯಾರಿ. ಅದು ಒಂದೊಂದೇ ಗ್ಲೋಬನ್ನು ತಗೊಂಡು ನಾವು ಕ್ಯಾರಿ ಮಾಡೋಕ್ಕಾಗಲ್ಲ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ. ನೆಕ್ಸ್ಟ್, ಎ ಗ್ಲೋಬ್ ಈಸ್ ಎ ಸ್ಮಾಲ್ ಆ್ಯಂಡ್ ಆಲ್ ದ ಡೀಟೇಲ್ಸ್ ಆಫ್ ಎ ಪ್ಲೇಸ್ ಕೆನಾಟ್ ಬಿ ಶೋನ್ ಆನ್ ಇಟ್. ಆ ಗ್ಲೋಬ್ ಈಸ್ ಎ ಸ್ಮಾಲ್ ಆ್ಯಂಡ್ ಆಲ್ ದ ಡೀಟೇಲ್ಸ್ ಆಫ್ ಎ ಪ್ಲೇಸ್ ಕೆನಾಟ್ ಬಿ ಶೋನ್. ಆ ಗ್ಲೋಬ್ ನೋಡೋಕ್ಕೆ ಚಿಕ್ಕದಾಗಿರುತ್ತೆ, ಅದರಲ್ಲಿ ನಾವು ಎಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಳೋಕ್ಕಾಗಲ್ಲ, ಡೀಟೇಲ್ಸನ್ನು ನೋಡೋಕ್ಕಾಗಲ್ಲ. ದಿಸ್ ಇಸ್ ದ ಸೆಕೆಂಡ್ ಪಾಯಿಂಟ್. ಎ ಗ್ಲೋಬ್ ಈಸ್ ಎ ಸ್ಮಾಲ್ ಆ್ಯಂಡ್ ಆಲ್ ದ ಡೀಟೇಲ್ಸ್ ಆಫ್ ಎ ಪ್ಲೇಸ್ ಕೆನಾಟ್ ಬಿ ಶೋನ್. ಅದು ಗ್ಲೋಬ್ ನೋಡೋಕ್ಕೆ ಚಿಕ್ಕದಾಗಿರುತ್ತೆ, ನಾವೆಲ್ಲ ಇನ್ಫಾರ್ಮೇಷನನ್ನು ನೋಡೋಕ್ಕಾಗಲ್ಲ. ಥರ್ಡ್ ಪಾಯಿಂಟ್, ವಿ ಕೆನಾಟ್ ಮೇಕ್ ಎ ಗ್ಲೋಬ್ ಫಾರ್ ಎ ಪಾರ್ಟ್ ಆಫ್ ದ ಅರ್ತ್. ನಾವು ಏನು ಮಾಡ್ಬೋದು? ವಿ ಕೆನಾಟ್ ಮೇಕ್ ಎ ಗ್ಲೋಬ್ ಫಾರ್ ಎ ಪಾರ್ಟ್ ಆಫ್ ದ ಅರ್ತ್. ಅರ್ಥದ ಒಂದು ಪಾರ್ಟನ್ನು ತಗೊಂಡು ನಾವು ಗ್ಲೋಬನ್ನು ಮಾಡೋಕ್ಕಾಗಲ್ಲ. ಓಕೆ, ದಿಸ್ ಇಸ್ ದ ಥರ್ಡ್ ಪಾಯಿಂಟ್. ಫೋರ್ತ್ ಒನ್, ಓನ್ಲಿ ಒನ್ ಹಾಫ್ ಆಫ್ ದ ಅರ್ತ್ ಕ್ಯಾನ್ ಬಿ ಸೀನ್ ಅಟ್ ಎ ಟೈಮ್ ಆನ್ ಎ ಗ್ಲೋಬ್. ಆನ್ ಎ ಗ್ಲೋಬ್ ನಾವು ಎಟ್ ಎ ಟೈಮಲ್ಲಿ ಓನ್ಲಿ ಒನ್, ಅದ್ರ ಒನ್ ಹಾಫ್ ಅಷ್ಟೇ ನೋಡ್ಬೋದು, ಹಾಫ್ ಸೈಡ್ ಅಷ್ಟೇ ನೋಡ್ಬೋದು. ಗ್ಲೋಬನ್ನು ನಾವು ನೋಡ್ತಾ ಇರಬೇಕಾದ್ರೆ ಅಷ್ಟು ನೋಡೋಕ್ಕಾಗಲ್ಲ, ಹಾಫ್ ಸೈಡ್ ಅಷ್ಟೇ ನೋಡ್ಬೋದು. ಸೊ ದಿಸ್ ಇಸ್ ದ ಒಂದು ರೀಸನ್. ಸೊ ದಿಸ್ ಈಸ್ ಅಬೌಟ್ ಯುವರ್ ಗ್ಲೋಬ್ ಇನ್ಫಾರ್ಮೇಷನ್. ಇನ್ ಟುಡೇಸ್ ಸೆಷನ್ ವಿ ಡಿಸ್ಕಸ್ ಅಬೌಟ್ ದ ಫಸ್ಟ್ ಇಂಟ್ರೊಡಕ್ಷನ್ ಪಾರ್ಟ್, ಸೋಲಾರ್ ಸಿಸ್ಟಮ್ ಮೀನ್ಸ್ ಪಾರ್ಟ್, ಪ್ಲಾನೆಟ್ಸ್ ನೇಮ್. ನೆಕ್ಸ್ಟ್ ವಿ ಡಿಸ್ಕಸ್ ಅಬೌಟ್ ದ ಅವರ್ ಪ್ಲಾನೆಟ್ ಅರ್ತ್ ಆ್ಯಂಡ್ ವಾಟ್ ಆರ್ ಕಾಂಟಿನೆಂಟ್ಸ್, ವಾಟ್ ಆರ್ ಓಷಿಯನ್ಸ್. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ವಿ ಡಿಸ್ಕಸ್ ಅಬೌಟ್ ದ ಶೇಪ್ ಆಫ್ ದ ಅರ್ತ್. ನೆಕ್ಸ್ಟ್ ವಿ ಡಿಸ್ಕಸ್ ಅಬೌಟ್ ದ ವಾಟ್ ಈಸ್ ಗ್ಲೋಬ್, ಗ್ಲೋಬ್ ಮೀನ್ಸ್ ವಾಟ್ ಆ್ಯಂಡ್ ವೈ ಗ್ಲೋಬ್ ಈಸ್ ನಾಟ್ ಯೂಸ್ ಆಲ್ ಟೈಮ್. ಯಾಕೆ ನಾವು ಎಲ್ಲ ಟೈಮ್ನಲ್ಲಿ ಗ್ಲೋಬನ್ನು ಯೂಸ್ ಮಾಡಿ ಇನ್ಫಾರ್ಮೇಷನ್ನ ತೊಗೊಳೋಕ್ಕಾಗಲ್ಲ ಅನ್ನೋ ರೀಸನ್ ಬಗ್ಗೆ ನೋಡಿದ್ವಿ. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ಡಿಸ್ಕಸಿಂಗ್ ಅಬೌಟ್ ದ ಮ್ಯಾಪ್ಸ್. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ಡಿಸ್ಕಸಿಂಗ್ ಅಬೌಟ್ ದ ಮ್ಯಾಪ್ಸ್. ಐ ಹೋಪ್ ಟುಡೇಸ್ ದ ಕ್ಲಾಸ್ ಯು ಆಲ್ ಆರ್ ಅಂಡರ್ಸ್ಟುಡ್. ಸೊ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ಡಿಸ್ಕಸಿಂಗ್ ಅಬೌಟ್ ದ ಮ್ಯಾಪ್ಸ್. ಥ್ಯಾಂಕ್ ಯು.